गुलबर्गा शहर के साउथ कॉन्स्टिट्यूएंसी के वार्ड नंबर 50 गोदोताई नगर में एक मॉडर्न गार्डन और पीने के पानी के 24/7 के कामों का खुदली पूजा श्री दत्तात्रेय सी पाटिल रेवूर चेयरमैन कल्याण कर्नाटका रीजनल डेवलपमेंट बोर्ड और MLA साउथ के हाथों इफ्तिताह अमल में आया। इस प्रोग्राम से खिताब करते हुए अप्पू गौड़ा ने कहा कि इस एरिया की आवाम के लिए एक मॉडर्न गार्डन जैसे कि मेट्रो सिटीज़ में रहता है वैसे मॉडर्न गार्डन बनाया जाएगा। इसके लिए 55 लाख रुपीज़ का बजट सैंक्शन किया गया है और शहर में पीने के पानी को लेकर आवाम परेशान रहते हैं। उसके लिए भी 14 वार्ड में पायलट स्कीम के तहत 24/7 पीने के पानी आपके घर तक आएगा, कहा अप्पू गौड़ा ने। और शहर में हर गली में LED लाइट लगाया जा रहा है, उसके लिए हमारे हुकूमत की जानिब से 60 करोड़ रुपये सैंक्शन करके लगाया जा रहा है और एक कंट्रोल रूम से ये सारे लाइट्स कंट्रोल किया जाएगा। इसके अलावा हमारे चीफ मिनिस्टर श्री बसवराज बोम्मई जी को हमने मुतलबा किया था कि सिटी कॉरपोरेशन को पिछले बार श्री BS येडियुरप्पा जी ने 800 करोड़ का बजट दिया था, सिटी कॉरपोरेशन को आप भी 200 करोड़ दीजिए। कहने पर CM बसवराज बोम्मई जी ने 200 करोड़ का बजट दिया है, हम शुक्रिया अदा करते हैं, उनका भी कहा अप्पू गौड़ा ने। इस मौके पर मल्लो उदनूर कॉरपोरेटर वार्ड नंबर 50 एरिया के अवाम मौजूद थे। आइए देखते हैं एक रिपोर्ट। गोदोताई बड़ा बढ़िया नूतन निर्माण आगता इवंथ गार्डन अभिवृद्धि केस 24/7 कुड़ियों नीरिन योजने ಒಂದು ಉದ್ಘಾಟನೆ ಸಮಾರಂಭಕ್ಕೆ ಭಾಳ ವರ್ಷಗಳಿಂದ ಬೇಡಿಕೆ ಅಂತಂದರೆ ನಮ್ಮ ಕಲಬುರಗಿ ಮಹಾನಗರದಲ್ಲಿ ಸುಮಾರು 25-30 ವರ್ಷಗಳಿಂದ ನೀರಿನ ಸಮಸ್ಯೆ ಭಾಳ ಹೆಚ್ಚು ನಮ್ಮ ಕಲಬುರಗಿ ನಗರದಲ್ಲಿ ಹಿಂದಿನಿಂದ ನಾವು ಕೂಡ ಇದೆ ನನಗನ್ಸುತ್ತೆ ಹಿಂದೆ ನಾವೆಲ್ಲ ಸಣ್ಣವರಿದ್ದಾಗ ನೋಡ್ತಿದ್ದೀವಿ ನಮ್ಮ ತಾಯಂದಿರು ಈ ನಳದ ಎದುರುಗಡೆ ಕ್ಯೂ ಹಚ್ಕೊಂಡು ನಿಂತು ಕೊಡ ತಗೊಂಡು ನೀರು ಒಯ್ಯಬೇಕು ಕುಡ್ಲಿಕ್ಕೆ ನೀರು ಒಯ್ಯಬೇಕು ಅಂತಂದರೆ ಆ ನಳದ ಎದುರುಗಡೆ ಕೊಡ ತಗೊಂಡು ಕ್ಯೂ ಹಚ್ಕೊಂಡು ಅದು ಒಂದು ವಾರದಲ್ಲಿ ಒಂದು ದಿವಸ ಮಾತ್ರ ನೀರು ಬರ್ತಿತ್ತು ಆ ಥರದ್ದು ಪರಿಸ್ಥಿತಿ ನಮ್ಮ ಓಣಿಯಲ್ಲಿ ಇರುವಂಥದ್ದು ಇಡೀ ನಗರದಲ್ಲಿ ಅದನ್ನು ನಮ್ಮ ಹಿಂದಿನ ಶಾಸಕರು ಶ್ರದ್ಧೆಯ ನಾಯಕರಾದಂಥ ಚಂದ್ರಶೇಖರ್ ಪಾಟೀಲ್ ರೇವೂರವರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ರಾಜ್ಯದಲ್ಲಿ ಸರ್ಕಾರ ಮಾನ್ಯ BS ಯಡಿಯೂರಪ್ಪ ಸಾಹೇಬರ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಕಲಬುರಗಿಗೆ ಮೊದಲನೇ ಬಾರಿಗೆ ಈ 24/7 ಅನ್ನುವ ಒಂದು ಪೈಲಟ್ ಪ್ರಾಜೆಕ್ಟನ್ನು 55 ವಾರ್ಡ್ಗಳಿದ್ದಾವೆ ಅದರಲ್ಲಿ 14 ವಾರ್ಡ್ಗಳಿಗೆ ಒಂದು ಪೈಲಟ್ ಸ್ಕೀಮನ್ನು ಮಾಡಿ ಆ ಸಂದರ್ಭದಲ್ಲಿ 14 ವಾರ್ಡ್ಗಳಿಗೆ ನಾವು 24/7 ಕುಡಿಯೋ ನೀರನ್ನು ನಾವು ಕೊಡುವಂಥದ್ದು ಪ್ರಾರಂಭ ಮಾಡಿರುವಂಥದ್ದು ಅದು ಸಕ್ಸಸ್ಫುಲ್ ಆ 14 ವಾರ್ಡ್ಗಳಲ್ಲಿ ಸಕ್ಸಸ್ಫುಲ್ ಆದಮೇಲೆ ಅದನ್ನು ನಾವು ಇಡೀ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿರುವಂಥ ಎಲ್ಲ ವಾರ್ಡ್ಗಳಿಗೆ ಈ ಸ್ಕೀಮನ್ನು ಕೊಡಬೇಕು ಅಂತನ್ನುವ ನಿಟ್ಟಿನಿಂದ ಇವತ್ತು ಮತ್ತೊಮ್ಮೆ ನಮ್ಮ ಸರ್ಕಾರ ಬಂದಮೇಲೆ ನಾನು ಯಡಿಯೂರಪ್ಪ ಸಾಹೇಬರಿಗೆ ನಾನು ಹೇಳಿದೆ ಸಾಹೇಬರೇ ನನಗೆ ಮಂತ್ರಿ ಮಾಡ್ತೀರಿ ಬಿಡ್ತೀರಿ ಗೊತ್ತಿಲ್ಲ ಆದರೆ ನಮ್ಮ ಕಲಬುರಗಿ ನಗರಕ್ಕೆ ಏನು 25-30 ವರ್ಷಗಳಿಂದ ನೀರಿನ ಸಮಸ್ಯೆ ಇದೆ ಒಂದು ಶಾಶ್ವತವಾದಂಥ ಕುಡಿಯೋ ನೀರಿನ ಸಮಸ್ಯೆಯನ್ನು ನಾವು ಇವತ್ತು ಬಗೆಹರಿಸಬೇಕಾಗಿದೆ ಅದಕ್ಕೆ ದಯಮಾಡಿ ಈ ಒಂದು ಸ್ಕೀಮನ್ನು ನೀವು ಅಪ್ರೂವ್ ಮಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಸುಮಾರು 800 ಕೋಟಿ ರೂಪಾಯಿ ಈ LNT ಅದವರು ಏನು ಕೆಲಸ ಮಾಡ್ತಾ ಇದ್ದಾರೆ ಈ 25 ವಾರ್ಡ್ಗಳಲ್ಲಿ ಶುದ್ಧವಾದಂಥ ಕುಡಿಯೋ ನೀರು ಎಲ್ಲ ಜನರ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಒಂದು ಯೋಜನೆಯನ್ನು ಸುಮಾರು 800 ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತಿನ ದಿವಸ ಈ ಸ್ಕೀಮನ್ನು ನಮ್ಮ ಕಲಬುರಗಿ ನಗರಕ್ಕೆ ಇವತ್ತಿನ ದಿವಸ ತಂದಿರುವಂಥದ್ದು ನಮ್ಮದೇನು ತಾಯಂದ್ರೆ ಹಿಂದೆ ಭಾಳಷ್ಟು ನಾವು ಹಿಂದೆ ಸಣ್ಣವರಿದ್ದ ಕೇಳ್ತೇವೆ ನಾವು ಟ್ರೈನ್ ಮುಖಾಂತರ ಟ್ಯಾಂಕರನ್ನು ತಂದು ಇವತ್ತು ಕಲಬುರಗಿ ನಗರಕ್ಕೆ ನೀರು ಕೊಟ್ಟಿದ್ದನ್ನು ನಾವು ಹಿಂದೆ ಕೇಳ್ತೇವೆ ಬರಗಾಲದ ಸಂದರ್ಭದಲ್ಲಿ ಟ್ಯಾಂಕ್ ಮುಖಾಂತರ ಟ್ರೈನಿಂದ ತಂದು ನೀರನ್ನು ಕೊಟ್ಟಿರುವಂಥದ್ದು ನಾವು ಕೇಳ್ತೇವೆ ಅಂಥದ್ದನ್ನು ನಾವು ಶಾಶ್ವತವಾಗಿ ನಮ್ಮ ಜನರಿಗೆ ತೊಂದರೆ ಆಗಬಾರ್ದು ನಮ್ಮ ತಾಯಂದರಿಗೆ ತೊಂದರೆ ಆಗಬಾರ್ದು ಅಂತನ್ನುವ ನಿಟ್ಟಿನಿಂದ ಇವತ್ತಿನ ದಿವಸ 800 ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಒಂದು ದೊಡ್ಡ ಸ್ಕೀಮನ್ನು ನಾನು ಯಡಿಯೂರಪ್ಪ ಸಾಹೇಬರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ ಯಾಕಂದರೆ ಕೋವಿಡ್ ನಡೀತಾ ಇತ್ತು ಆ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಹಣದ ಕೊರತೆ ಭಾಳಷ್ಟಿತ್ತು ಆದರೂ ಕೂಡ ನಾನು ವಿನಂತಿ ಮಾಡಿಕೊಂಡು ಸಾಹೇಬರೇ ನಮ್ಮ ಕಲಬುರಗಿಗೆ ನಮಗೆ ಯಾವುದೇ ನಮಗೆ ರೋಡ್ ಆಗಲಿ ಬೇರೆ ಬೇರೆ ಸ್ಕೀಮ್ಕ್ಕಿಂತ ಹೆಚ್ಚಾಗಿ ಈ ಒಂದು ಪರ್ಮನೆಂಟ್ ಆಗಿರುವಂಥ ಒಂದು ಸ್ಕೀಮ್ ನಮಗೆ ಬೇಕಾಗಿದೆ ನಮಗೆ ನೀರಿನ ಸಮಸ್ಯೆ ಭಾಳಷ್ಟಿದೆ ನಮ್ಮ ಕಡೆ ಮಳೆಗಾಲ ಕಡಿಮೆ ಇರೋದರಿಂದ ನಮ್ಮ ಜನರಿಗೆ ತೊಂದರೆ ಆಗುತ್ತೆ ಅದಕ್ಕೆ ಇದು ಕೊಡಬೇಕು ಅಂತ ಹೇಳಿ
ನಾ ಹೇಳಿದ ತಕ್ಷಣ ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳು ಅದನ್ನು ಅಪ್ರೂವ್ ಮಾಡಿ ಇವತ್ತಿನ ದಿವಸ 800 ಕೋಟಿ ರೂಪಾಯಿ ನನಗನ್ಸುತ್ತೆ ಇಡೀ ಕರ್ನಾಟಕದಲ್ಲಿ ಈ ತರದ ಸ್ಕೀಮ್ ಹುಬ್ಳಿ ಧಾರವಾಡ ಮತ್ತು ಬೆಳಗಾವ್ ಕಲಬುರಗಿ ಒಟ್ಟು ನಾಲ್ಕು ಕಡೆ ನಡೆಯತಾ ಇದೆ ಆದರೆ ಎಲ್ಲರಕ್ಕಿಂತ ಮುಂಚೆ ಅಪ್ರೂವ್ ಆಗಿರುವಂತದ್ದು ಎಲ್ಲರಕ್ಕಿಂತ ಮುಂಚೆ ಪ್ರಾರಂಭ ಆಗ್ತಾ ಇರುವಂತ ಕೆಲಸ ಅಂತಂದ್ರೆ ಅದು ನಮ್ಮ ಕಲಬುರಗಿದು ಅಂತ ಹೇಳಿ ಸಂದರ್ಭದಲ್ಲಿ ಅಭಿಮಾನದಿಂದ ನಾವು ಹೇಳಬೇಕಾಗುತ್ತೆ ಇವತ್ತು ನಮ್ಮ ಇಂಜಿನಿಯರ್ ಗಳು ಬಂದಿದ್ದಾರೆ ಅವರಿಗೆ ಗೊತ್ತಿದೆ ಅಲ್ಲಿ ಹುಬ್ಳಿ ಧಾರವಾಡದಲ್ಲಿ ಕೇಂದ್ರದ ಸಚಿವರು ಇದ್ದರೂ ಕೂಡ ಅಲ್ಲಿ ಇನ್ನು ಪ್ರಾರಂಭ ಮಾಡಕ್ಕೆ ಅವರಿಗೆ ಆಗ್ತಾ ಇಲ್ಲ ಅವರೇ ಅಲ್ಲಿ ಅಲ್ಲಿ ಕೆಲಸನೂ ಕೂಡ ಅವರೇ ಮಾಡ್ತಾ ಇದ್ದಾರೆ ಬೆಳಗಾವನೂ ಕೂಡ ಅಷ್ಟೇ ಅಲ್ಲಿ ಕೆಲಸನೂ ಕೂಡ ಅವರೇ ಮಾಡ್ತಾ ಇದ್ದಾರೆ ಆದರೆ ನಮ್ಮ ಕಲಬುರಗಿಯಲ್ಲಿ ಇವತ್ತಿನ ದಿವಸ ಸಕ್ಸೆಸ್ಫುಲ್ ಆಗಿ ನಾವು ಇವತ್ತು ಈ ಸ್ಕೀಮ್ ಅನ್ನು ಎಲ್ಲ ವಾರ್ಡ್ಗೆ ಇವತ್ತಿನ ದಿವಸ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ ಇದರಿಂದ ಯಾವುದೇ ಜನರಿಗೆ ಇವತ್ತಿನ ದಿವಸ ನೇರವಾಗಿ ಅವರ ಮನೆಗೆ ಮತ್ತು ಅವರ ಕಿಚನ್ಗೆ ನೇರವಾಗಿ ಇವತ್ತಿನ ದಿವಸ ನಾವು ಕನೆಕ್ಷನ್ ಅನ್ನು ಕೊಟ್ಟು ಶುದ್ಧವಾದಂತ ಕುಡಿಯೋ ನೀರನ್ನು ಎಲ್ಲ ಮನೆ ಬಾಗಿಲಿಗೆ ಮುಟ್ಟಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತಿನ ದಿವಸ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತು ಅದರ ಜೊತೆಯಲ್ಲಿ ಸುಮಾರು 50 ಲಕ್ಷದಲ್ಲಿ ಇಲ್ಲಿ ಇರುವಂತ ಎಲ್ಲ ಹಿರಿಯರಿಗೆ ಅನುಕೂಲ ಆಗಬೇಕು ತಾಯಂದಿರಿಗೆ ಅನುಕೂಲ ಆಗಬೇಕು ಅಂತ ಅನ್ನುವ ನಿಟ್ಟಿನಿಂದ ಈ ಉದ್ಯಾನವನದಲ್ಲಿ ನಾವು ಒಂದು ವಾಕಿಂಗ್ ಟ್ರ್ಯಾಕ್ ಅನ್ನು ನಿರ್ಮಾಣ ಮಾಡಿ ಮತ್ತು ಜಿಮ್ ಎಕ್ವಿಪ್ಮೆಂಟ್ಸ್ ಅನ್ನು ಔಟ್ಡೋರ್ ಜಿಮ್ ಅಂತ ಹೇಳಿ ಈಗ ನಾವು ಬೆಂಗಳೂರಿನಲ್ಲೆಲ್ಲ ನೋಡ್ತಾ ಇದ್ದೇವೆ ಆ ಥರದ್ದು ಒಂದು ಮಾಡೆಲ್ ಗಾರ್ಡನ್ ಅನ್ನು ಯಾವ ರೀತಿ ಬೆಂಗಳೂರಿನಲ್ಲಿ ಜನರಿಗೆ ಉದ್ಯಾನವನಗಳಿದ್ದಾವೆ ಆ ರೀತಿಯಾದಂಥ ಒಂದು ಗಾರ್ಡನ್ ಅನ್ನು ಮಾಡೆಲ್ ಗಾರ್ಡನ್ ಅನ್ನು ಇಲ್ಲಿ ನಿರ್ಮಾಣ ಮಾಡಲಿಕ್ಕೆ ಇವತ್ತಿನ ದಿವಸ ನಾವು ಚಾಲನೆಯನ್ನು ನೀಡಿದ್ದೇವೆ ಔಟ್ಡೋರ್ ಜಿಮ್ ಮುಖಾಂತರ ಇವತ್ತಿನ ದಿವಸ ತಮಗೆ ಜಿಮ್ಮಿಗೆ ಹೋಗುವಂಥದ್ದು ಅಗತ್ಯ ಇಲ್ಲ ತಾವು ಇಲ್ಲೇ ಬಂದು ಕೂಡ ಇವತ್ತು ಆ ಜಿಮ್ಗಳ ಎಕ್ವಿಪ್ಮೆಂಟ್ಸನ್ನು ಇನ್ಸ್ಟಾಲ್ ಮಾಡಿರುತ್ತೆ ಅದನ್ನು ಉಪಯೋಗ ಮಾಡ್ಕೋಬೋದು ಮತ್ತು ವಾಕಿಂಗ್ ಮುಖಾಂತರನೂ ಕೂಡ ತಮ್ಮ ಆರೋಗ್ಯಕ್ಕೆ ಒಂದು ಒಳ್ಳೆಯದಾಗಬೇಕು ಅಂತ ಅನ್ನುವ ನಿಟ್ಟಿನಿಂದ ಇವತ್ತಿನ ದಿವಸ ಈ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಯನ್ನು ಕೂಡ ಇವತ್ತಿನ ದಿವಸ ಪ್ರಾರಂಭ ಮಾಡಿದ್ದೇವೆ ಅದರ ಜೊತೆಯಲ್ಲಿ ಕಲಬುರಗಿ ಮಹಾನಗರಕ್ಕೆ ಸುಮಾರು 700 ಕೋಟಿ ರೂಪಾಯಿ ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಾದಮೇಲೆ ಅವರಿಗೂ ಕೂಡ ನಾವು ವಿನಂತಿ ಮಾಡಿಕೊಂಡು ನಮಗೆ ರಸ್ತೆಗಳನ್ನು ಹಿಂದೆ ಯಡಿಯೂರಪ್ಪ ಸಾಹೇಬರು ನಮಗೆ 800 ಕೋಟಿ ಕೊಟ್ಟಿದ್ದಾರೆ ನೀವು ಮುಖ್ಯಮಂತ್ರಿಗಳಾದಮೇಲೆ ಏನಾದರೂ ಕೊಡುಗೆ ಕೊಡಬೇಕು ನಮ್ಮ ನಗರಕ್ಕೆ ಅಂತ ಹೇಳಿ ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಕೇಳಿಕೊಂಡಂಥ ಸಂದರ್ಭದಲ್ಲಿ ಅವರು ಕೂಡ ಸುಮಾರು ಮಹಾತ್ಮ ಗಾಂಧಿ ನಗರಾಭಿವೃದ್ಧಿ ಯೋಜನೆಯಡಿಯಲ್ಲಿ 700 ಕೋಟಿ ರೂಪಾಯಿ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆಗೆ ಇವತ್ತಿನ ದಿವಸ ಕೊಟ್ಟಿದ್ದಾರೆ ಅನೇಕ ರಸ್ತೆಗಳನ್ನು ಇವತ್ತಿನ ದಿವಸ ಅಭಿವೃದ್ಧಿ ಮಾಡುವಂಥದ್ದು ಮತ್ತು ಅನೇಕ ಕಡೆ ಇವತ್ತು ಮುಖ್ಯ ರಸ್ತೆಗಳು ಮಾಡುವಂಥದ್ದು ಇವತ್ತಿನ ದಿವಸ ಯೋಜನೆಯಡಿಯಲ್ಲಿ ನಡೀತಾ ಇದೆ ಅದರ ಜೊತೆಯಲ್ಲಿ 60 ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಏನು ದಾರಿ ದೀಪದ ಸಮಸ್ಯೆ ಇತ್ತು ನಮ್ಮ ನಗರದಲ್ಲಿ ಎಲ್ಲ ಬಡಾವಣೆಯಲ್ಲಿ ಇವತ್ತಿನ ದಿವಸ ನಮಗೆ ಲೈಟ್ ಸಮಸ್ಯೆ ಇತ್ತು ಸ್ಟ್ರೀಟ್ ಲೈಟ್ಸ್ ಸಮಸ್ಯೆಗಳು ಭಾಳಷ್ಟು ಕಡೆ ನಮಗೆ ಆಗ್ತಾ ಇತ್ತು ಹೀಗಾಗಿ ಒಂದು ಕಂಟ್ರೋಲ್ ರೂಮ್ ಮಾಡಿ ಒಂದು 60 ಕೋಟಿ ರೂಪಾಯಿ ಖರ್ಚು ಮಾಡಿ ಎಲ್ಲ ಕಡೆ ಇವತ್ತು ನಾವು ಎಲ್ ಇ ಡಿ ಲೈಟ್ಸ್ಗಳನ್ನು ಇವತ್ತಿನ ದಿವಸ ಅಳವಡಿಸ್ತಾ ಇದ್ದೆವು ಇದು ಮೊದಲನೇ ಬಾರಿಗೆ ಇವತ್ತಿನ ದಿವಸ ಈ ಥರದ್ದು ಒಂದು ಯೋಜನೆಯನ್ನು ನಾವು ಮಾಡ್ತಾ ಇರುವಂಥದ್ದು ನಾವು ಬರೀ ಕಂಟ್ರೋಲ್ ರೂಮ್ ಮುಖಾಂತರ ಸಾಯಂಕಾಲ 6 ಗಂಟೆ ಆದರೆ ಆಟೋಮೆಟಿಕ್ಕಾಗಿ ಆ ಲೈಟ್ ಆನ್ ಆಗುತ್ತೆ ಬೆಳಗ್ಗೆ 6 ಗಂಟೆಗೆ ಅದು ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ ಈಗೇನಾಗ್ತಾ ಇತ್ತು ಅಂತಂದರೆ ಯಾರೋ ಓಣಿದವರೆ ಜನರು ಹೋಗಿ ಬಟನ್ ಹಾಕಿ ಸ್ಟಾರ್ಟ್ ಮಾಡಬೇಕಾಗ್ತಾ ಇತ್ತು ಅದನ್ನು ತಪ್ಪಿಸಿ ಇವತ್ತಿನ ದಿವಸ ಒಂದು ಕಡೆನೇ ಕಂಟ್ರೋಲ್ ರೂಮ್ ಮಾಡಿ ಅಲ್ಲಿನ ಮುಖಾಂತರನೇ ಇವತ್ತು ಎಲ್ಲ ಎಲ್ ಇ ಡಿ ಲೈಟ್ಸ್ಗಳನ್ನು ಆಪ್ರೇಟ್ ಮಾಡುವಂಥ ಒಂದು ಯೋಜನೆಯನ್ನು ತಂದು ಅದಕ್ಕೆ 60 ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು ಇಡೀ ಕಲಬುರಗಿ ನಗರದಲ್ಲಿ ಇವತ್ತು ಈ ದಾರಿ ದೀಪಗಳನ್ನು ಮಾಡುವಂಥದ್ದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ ಈ ಥರ ಒಂದು ಮಾಡೆಲ್ ಸಿಟಿ ಆಗಬೇಕು ನಮ್ಮ ಕಲಬುರಗಿ ಅಂಥೇಳಿ ಇಡೀ ಕರ್ನಾಟಕದಲ್ಲಿ ಬೆಂಗಳೂರು ನಂತರ ನಾವು ಯಾವುದು ಅಭಿವೃದ್ಧಿ ಹೊಂದಂಥ ನಗರ ಅಂತಂದರೆ ಹುಬ್ಳಿ ಧಾರವಾಡ ಅಂತೇವು ಬೆಳಗಾಂ ಅಂತೇವು ಮಂಗಳೂರು ಅಂತೇವು ಆದರೆ ನಮ್ಮ ಕಲಬುರಗಿನೂ ಕೂಡ ಇಡೀ ಕರ್ನಾಟಕದ ಟಾಪ್ ಫೈವ್ ಸಿಟಿನಲ್ಲಿ ನಮ್ಮ ಕಲಬುರಗಿನೂ ಕೂಡ ಆಗಬೇಕು ಅಂತನ್ನುವ ನಿಟ್ಟಿನಿಂದ ಇವತ್ತು ಕನಸನ್ನು ಹೊತ್ತು ಇವತ್ತಿನ ದಿವಸ ನಾವು ಕೆಲಸ ಮಾಡ್ತಾ ಇದ್ದೇವೆ ನಮ್ಮ ನಗರದಲ್ಲಿ ಈ ಥರದ್ದು ಏನು ಸ್ಮಾರ್ಟ್ ಸಿಟಿ ಅಂತೇಳಿ ಕರೀತಾರೆ ಅದಕ್ಕೆ ಒಂದು ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಏನೇನು ಸ್ಕೀಮ್ಸ್ಗಳಿದ್ದಾವೆ ಅಂಥದ್ದನ್ನು ತಂದು ಇವತ್ತಿನ ದಿವಸ ಇಂಪ್ಲಿಮೆಂಟ್ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೇವೆ ಇನ್ನೊಮ್ಮೆ ನಾನು ಗೋಧಿ ತಾಯಿ ಬಡಾವಣೆಯ ಜನರಲ್ಲಿ ನಾನು ಎಷ್ಟು ಕೃತಜ್ಞತೆಗಳ ಅಭಿನಂದನೆಗಳ ಸಲ್ಲಿಸಿದ್ರೂ ಕೂಡ ಅದು ಕಡಿಮೆ ಇದೆ ಮೊನ್ನೆ ಹೋದ ವರ್ಷ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಮಲ್ಲು ಅಣ್ಣ ಉದ್ನೂರ್ ಅವರಿಗೆ ಅವರು ಮಹಾನಗರ ಪಾಲಿಕೆ ಸದಸ್ಯರಾಗಲಿಕ್ಕೆ ತಾವು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮ ಹತ್ರ ಬಂದಾಗ ತಾವು ಸಂಪೂರ್ಣವಾಗಿ ಆಶೀರ್ವಾದ ಮಾಡಿ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗೆ ತಾವು ಗೆಲ್ಲಿಸಿದ್ದಕ್ಕಾಗಿಯೂ ಕೂಡ ನಾವು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಧನ್ಯವಾದಗಳನ್ನು ಹೇಳಬೇಕಾಗತ್ತೆ ಅದೇ ರೀತಿ ನನಗೂ ಕೂಡ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಇವತ್ತಿನ ದಿವಸ
ಎರಡು ಬಾರಿ ಶಾಸಕನಾಗಲಿಕ್ಕೆ ನನಗೆ ಆಶೀರ್ವಾದ ಮಾಡಿರುವಂಥದ್ದು, ನಮ್ಮ ತಾಯಿಯವರಿಗೆ ತಾವು ಆಶೀರ್ವಾದ ಮಾಡಿರುವಂಥದ್ದು, ನಮ್ಮ ತಂದೆಯವರಿಗೂ ಕೂಡ ತಾವು ಎರಡು ಬಾರಿ ಶಾಸಕರಾಗಲಿಕ್ಕೆ ಆಶೀರ್ವಾದ ಮಾಡಿರುವಂಥದ್ದು. ಹೀಗಾಗಿ ನಮ್ಮ ಕಲಬುರಗಿಯ ಮತದಾರರಿಗೆ ನಾನು ನಮ್ಮ ಪಾಲಿನ ದೇವರು ಯಾರಾದರೂ ಇದ್ದರೆ ಅದು ನಮ್ಮ ಕಲಬುರಗಿಯ ಮತದಾರರು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಅದೇ ರೀತಿ ತಾವು ಕೂಡ ಗೋದುತಾಯಿ ಕಾಲೋನಿ ಬಡಾವಣೆ ಯಾವಾಗಲೂ ಕೂಡ ನನ್ನ ಮೇಲೆ ಈ ಬಡಾವಣೆಯ ಒಬ್ಬ ಮಗ ಅಂತ ಹೇಳಿ ನೀವು ನನಗೆ ಅವತ್ತು ಕೂಡ ಆಶೀರ್ವಾದ ಮಾಡ್ತಾ ಬಂದಿದ್ದೀರಿ. ನಿಮ್ಮೆಲ್ಲರ ಆಶೀರ್ವಾದನೂ ಕೂಡ ಯಾವಾಗಲೂ ಕೂಡ ನನ್ನ ಮೇಲೆ ಇದೇ ಥರ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಹಿರಿಯರಲ್ಲಿ ಮತ್ತು ಎಲ್ಲರಲ್ಲೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.